ಶ್ರೀರಾಮ ಸಮರ್ಥ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇದೇಹಾಪರಿ ತಾಲವೂನೀ ಪ್ರಪಂಚ ಮುಮುಕ್ಷು ಜನಾಲಾಗಿ ಅಧ್ಯಾತ್ಮ ಚರ್ಚಾ ಕರೋನಿ ಬಹುಲೋಕಜೇ ಮೇಳವೀತಿ. ನಮಸ್ಕಾರ ಚಾ ಬ್ರಹ್ಮ ಚೈತನ್ಯ ಮೂರ್ತಿ ಅಲಂಕಾಪುರಿ ಪುಣ್ಯ ಭೂಮೀ ಪವಿತ್ರ ತಿಥೇ ನಾಂದತೋ ಜ್ಞಾನ ರಾಜಾ ಸುಪಾತ್ರ ತಯಾ ಆಠವೀತಾ ಮಹಾಪುಣ್ಯ ರಾಶಿ. ನಮಸ್ಕಾರ ಮಾಧಾ ಸದ್ಗುರು ಶ್ರೀ ಜ್ಞಾನೇಶ್ವರಾಶಿ. ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಜೈ ಜೈ ರಾಮಕೃಷ್ಣ ಹರಿ. ಶ್ರೀ ಜ್ಞಾನೇಶ್ವರಿ. ಅಧ್ಯಾಯ 11 ವಿಶ್ವರೂಪ ದರ್ಶನ ಯೋಗ. ಸಂಪುಟ 58 ಆತ ಐಸ ಐಸಿಯ ಅಪರಾಧ ಮರ್ಯಾದಾ ನಾಹಿ ಮುಕುಂದ ಮನೋನಿ ರಕ್ಷ ರಕ್ಷ ಪ್ರಮಾದ ಪಸಾವೋ ಮನೋನಿ. ಈವರೆಗೆ ಇಂತಿಂಥ ಅಪರಾಧ ಅಸಂಖ್ಯವಾಗಿವೆ ಮುಕುಂದ, ಆದ್ದರಿಂದ ರಕ್ಷಿಸು ರಕ್ಷಿಸು ನನ್ನ ಪ್ರಮಾದ ಕೃಪಾಪ್ರಸಾದವೆಂದು. ಏ ಮುಕುಂದ, ಈವರೆಗೆ ಇಂಥ ಅಪರಾಧಗಳು ಅಸಂಖ್ಯವಾಗಿವೆ, ಆದ್ದರಿಂದ ನೀನು ನನ್ನ ಈ ಎಲ್ಲ ಪ್ರಮಾದಗಳನ್ನು ನಿನ್ನ ಕೃಪಾಪ್ರಸಾದವೆಂದು ರಕ್ಷಿಸು ರಕ್ಷಿಸು. ಜಿ ಹೇಚಿ ವಿನವಾವಯ ಲಾಗಿ ಕೈಚಿ ಯೋಗ್ಯತಾ ಮಾಧಿಯ ಆಂಗಿ ಪರಿ ಅಪತ್ಯ ಜೈಸೆ ಸಲಗಿ ಬಾಪೇಶಿ ಬೋಲೆ. ಇದನ್ನೇ ವಿನಂತಿಸುವುದಕ್ಕಾಗಿ ಯಾವ ಯೋಗ್ಯತೆ ನನ್ನಲ್ಲಿರುವುದು ನಿಜವಾಗಿ, ಆದರೂ ಚಿಕ್ಕ ಮಗು ಸಲಿಗೆಯಿಂದಾಗಿ ಮಾತಾಡುವುದು ತಂದೆಯೊಂದಿಗೆ. ಇದನ್ನೇ ವಿನಂತಿಸುವುದಕ್ಕಾಗಿ ನಿಜವಾಗಿಯೂ ನನ್ನಲ್ಲಿ ಯಾವ ಯೋಗ್ಯತೆ ಇರುತ್ತದೆ, ಆದರೂ ಚಿಕ್ಕ ಮಗು ಸಲಿಗೆಯಿಂದ ತಂದೆಯೊಂದಿಗೆ ನನಗೆ ತಿಳಿದಂತೆ ಮಾತಾಡುವುದು. ಪುತ್ರಾಚೇ ಅಪರಾಧ ದರಿದಾಹಲೆ ಅಗಾಧ ತರಿ ಪಿತಾ ಸಾಹೇ ನಿರ್ಬಂಧ ತೈಸೇ ಸಾಹಿಜೋಜಿ. ಮಗನ ಅಪರಾಧ ಆಗಿದ್ದರೂ ಅಗಾಧ, ತಂದೆ ಸಹಿಸುವನು ನಿರ್ದ್ವಂದ್ವ ಬುದ್ಧಿಯಿಂದ ಅದರಂತೆ ಸಹಿಸಿರಿ. ಮಗನು ಅಗಾಧ ಅಪರಾಧ ಮಾಡಿದ್ದರೂ ತಂದೆಯು ಅವೆಲ್ಲವುಗಳನ್ನು ನಿರ್ದ್ವಂದ್ವ ಬುದ್ಧಿಯಿಂದ ಅಂದರೆ ಯಾವುದೇ ದ್ವಂದ್ವರಹಿತ ಬುದ್ಧಿಯಿಂದ ಸಹಿಸಿಕೊಳ್ಳುವನು. ಸಖ್ಯಾಚೆ ಉದ್ಧತ ಸಖಾ ಸಾಹೇ ನಿವಾಂತ ತೈಸೇತು ವಾ ಸಮಸ್ತ ಸಾಹಿಜೋಜಿ. ಮಿತ್ರನ ಉದ್ಧತ ಧನವನ್ನು ಮಿತ್ರ ಶಾಂತವಾಗಿ ಸಹಿಸುವನು, ಅದರಂತೆ ಸಮಸ್ತವನ್ನು ನೀನು ಸಹಿಸಬೇಕು. ಯಾವ ರೀತಿಯಾಗಿ ಮಿತ್ರನ ಉದ್ಧತತನವನ್ನು ಅವನ ಮಿತ್ರನು ಶಾಂತವಾಗಿ ಸಹಿಸುವನು, ಅದರಂತೆ ನೀನು ನನ್ನ ಎಲ್ಲ ಉದ್ಧತತನವನ್ನು ಸಹಿಸಿಕೊಳ್ಳಬೇಕು. ಪ್ರಿಯಾಚಿಯ ಠಾಯಿ ಸನ್ಮಾನ ಪ್ರಿಯನ ಪಾಹೆ ಸರ್ವಥಾ ದಾನ ದೇವಿ ಉಚ್ಛಿಷ್ಟ ಕಾಢಿಳೆ ಆಪಣ ಹೇ ಕ್ಷಮಾ ಕೀಜೋ. ಪ್ರಿಯ ಮಿತ್ರನ ಮನೆಯಲ್ಲಿ ಸನ್ಮಾನವನ್ನು ಪ್ರಿಯ ಮಿತ್ರನು ಎಂದೂ ಅಪೇಕ್ಷಿಸನು, ಬೆಳೆದಿರುವಿರಿ ನಮ್ಮ ಮನೆಯಲ್ಲಿ ಎಂದಲವನ್ನು ಕ್ಷಮಿಸಬೇಕದನ್ನು. ಪ್ರಿಯ ಮಿತ್ರನ ಮನೆಯಲ್ಲಿ ಅವನ ಪ್ರಿಯ ಮಿತ್ರನು ಯಾವುದೇ ಸಂದರ್ಭದಲ್ಲಿ ಸನ್ಮಾನವನ್ನು ಅಪೇಕ್ಷಿಸುವುದಿಲ್ಲ. ಅದರಂತೆ ರಾಜಸೂಯಾಗದ ಸಮಯದಲ್ಲಿ ನಮ್ಮ ಮನೆಯಲ್ಲಿ ಎಂದಲ ಬೆಳೆದಿರುವಿರಿ, ಆದ್ದರಿಂದ ಅದನ್ನು ಕ್ಷಮಿಸಬೇಕೆಂದು ಪ್ರಾರ್ಥಿಸುವೆನು. ನಾತರಿ ಪ್ರಾಣಾಚೆ ಸೋಯರೆ ಭೇಟೆ ಮಗ ಜೀವೇ ಭೂತಲಿ ಜಿಯೇ ಸಂಕಟೆ ತಿಯೇ ನಿವೇದಿತ ನ ವಾಟೆ ಸಂಕೋಚುಕಾಹಿ. ಅಥವಾ ಭೆಟ್ಟಿಯಾದರೆ ಪ್ರಾಣಪ್ರಿಯನು ತಾನು ಅನುಭವಿಸಿದ ಸಂಕಟಗಳನ್ನು ಅನಿಸುವುದಿಲ್ಲ, ನಿವೇದಿಸುವಾಗ ಅವುಗಳನ್ನು ಯಾವುದೇ ಸಂಕೋಚವು. ಅಥವಾ ಪ್ರಾಣಪ್ರಿಯನಾದ ಮಿತ್ರನು ಭೆಟ್ಟಿಯಾದರೆ ಇವನು ತಾನು ಅನುಭವಿಸಿದ ದುಃಖ ಕಷ್ಟಗಳನ್ನು ಅಥವಾ ಸಂಕಟಗಳನ್ನು ಆ ಮಿತ್ರನಿಗೆ ಹೇಳುವುದಕ್ಕಾಗಿ ಅವನಿಗೆ ಯಾವುದೇ ಸಂಕೋಚವೆನಿಸುವುದಿಲ್ಲ.
का उखिते आंगे जीवे आपण अपे दिदले जिया भावे एकांत मिनलिया न राहवे हृदय देवी अथवा देह मनस्सु सर्वस्ववन्नु ताने अर्पिसिरुवळु स्वेच्छेयिंगेल्लवन्नु ಅವಳು ಭೆಟ್ಟಿಯಾದಾಗ ತನ್ನ ಪತಿಯನ್ನು ಮನಸ್ಸಿನಲ್ಲೇನೂ ಇಟ್ಟುಕೊಳ್ಳುವುದಿಲ್ಲ. ಅಥವಾ ಯಾವ ಹೆಂಡತಿಯು ತನ್ನ ದೇಹ ಮನಸ್ಸು ಮುಂತಾದ ಸರ್ವಸ್ವವನ್ನು ತನ್ನ ಪತಿಗೆ ತಾನೇ ಮನಃಪೂರ್ವಕ ಅರ್ಪಿಸಿರುವಳು, ಅವಳು ತನ್ನ ಪತಿಯು ಪ್ರತ್ಯಕ್ಷವಾಗಿ ಭೆಟ್ಟಿಯಾದಾಗ ತನ್ನ ಮನಸ್ಸಿನಲ್ಲೇನೂ ಇಟ್ಟುಕೊಳ್ಳುವುದಿಲ್ಲ. ತಯಾಪರಿಜಿ ನಿಯಾ ಹೇ ವಿನವಿಲೆ ತುಮತೆ ಗೋಸಾವಿಯ ಅನೇಕಾ ಹಿ ಏಕಮನಾವಯ ಕಾರಣ ಅಸೆ. ಅದರಂತೆ ನನ್ನನ್ನು ಕ್ಷಮಿಸಬೇಕೆಂದು ನಾನು ಸ್ವಾಮಿ ನಿನಗೆ ವಿನಂತಿಸಿದೆನು. ಹಾಗೂ ಇನ್ನೂ ಕೆಲವು ಮಾತನ್ನು ಹೇಳಬೇಕೆಂದಿರುವೆನು. ಅದರಂತೆ ನನ್ನ ಅಪರಾಧಗಳನ್ನೆಲ್ಲವನ್ನು ಕ್ಷಮಿಸಬೇಕೆಂದು ಹೇ ಸ್ವಾಮಿ, ನಾನು ನಿಮಗೆ ಅನೇಕ ಪ್ರಕಾರದಿಂದ ವಿನಂತಿಸಿದೆನು. ಅಷ್ಟೇ ಅಲ್ಲದೆ ಇನ್ನೂ ಕೆಲವು ಮಾತನ್ನು ಹೇಳಬೇಕೆಂದಿರುವೆನು. ಅದೃಷ್ಟಪೂರ್ವಂ ಹರ್ಷಿತೋಸ್ಮಿ ದೃಷ್ಟ್ವಾ ಭಯೇನ ಚ ಪ್ರವ್ಯಥಿತಂ ಮನೋಮೇ ತದೇವ ಮೇ ದರ್ಶಯ ದೇವರೂಪಂ ಪ್ರಸೀದ ದೇವೇಶ ಜಗನ್ನಿವಾಸ. ಮೊದಲು ಎಂದೂ ನೋಡದೆ ಇರುವ ಈ ನಿನ್ನ ವಿಶ್ವರೂಪವನ್ನು ನೋಡಿ ನಾನು ಹರ್ಷಗೊಂಡಿರುತ್ತೇನೆ. ಅಲ್ಲದೆ ಭಯದಿಂದ ನನ್ನ ಮನಸ್ಸು ವ್ಯಾಕುಲಗೊಂಡಿರುತ್ತದೆ. ಆದ್ದರಿಂದ ದೇವ, ನನಗೆ ಅದೇ ಮೊದಲಿನ ರೂಪವನ್ನು ತೋರಿಸು. ಹೇ ದೇವಾಧಿದೇವ, ಹೇ ಜಗನ್ನಿವಾಸ, ನನ್ನ ಮೇಲೆ ಪ್ರಸನ್ನನಾಗು. ತರಿ ದೇವೇಶಿ ಸಲಗಿ ಕೇಲಿ ಜೇ ವಿಶ್ವರೂಪಾಚಿ ಆಳಿ ಘೇತಲಿ ಹೇ ಮಾಯ ಬಾಪೆ ಪುರವಿಲಿ ಸ್ನೇಹಾಳಾಚೇನಿ. ದೇವ, ನಿನ್ನೊಂದಿಗೆ ಸಲುಗೆ ಮಾಡಿದೆನು, ವಿಶ್ವರೂಪಕ್ಕಾಗಿ ಹಠ ಹಿಡಿದೆನು. ತಂದೆ ತಾಯಿಯಂತೆ ಪೂರ್ಣಗೊಳಿಸಿರುವೆ ನೀನು ಅತ್ಯಂತ ಪ್ರೇಮದಿಂದ. ಹೇ ದೇವ, ನಾನು ನಿನ್ನೊಂದಿಗೆ ಅತ್ಯಂತ ಸಲುಗೆಯಿಂದ ವ್ಯವಹರಿಸಿದನು, ವಿಶ್ವರೂಪ ದರ್ಶನಕ್ಕಾಗಿ ಹಠ ಹಿಡಿದೆನು. ಆದರೆ ನೀನು ತಂದೆ ತಾಯಿಯಂತೆ ಅತ್ಯಂತ ಪ್ರೇಮದಿಂದ ನನ್ನ ಹಠವನ್ನೆಲ್ಲ ಪೂರ್ಣಗೊಳಿಸಿದಿ. ಸುರತರೂಂಚಿ ಧಾಡೆ ಆಂಗಣಿ ಲಾವಾವಿ ಕೋಡೆ ದೇಯಾವೆ ಕಾಮಧೇನುತೆ ಪಾಡೆ ಹೇಳಾವಯ. ಕಲ್ಪವೃಕ್ಷಗಳ ಗಿಡಗಳನ್ನು ಕೌತುಕದಿಂದ ಅಂಗಳದಲ್ಲಿ ಹತ್ತಬೇಕೆಂದವುಗಳನ್ನು ಕೊಡಬೇಕೆಂದಿದ್ದ ಕಾಮಧೇನುಗಳ ಕರುಗಳನ್ನು ಆಟಕ್ಕಾಗಿ ನಾನು ಕೌತುಕದಿಂದ ಕಲ್ಪವೃಕ್ಷಗಳ ಗಿಡಗಳನ್ನು ನಮ್ಮ ಅಂಗಳದಲ್ಲಿ ಹತ್ತಬೇಕೆಂದರೆ ಅವುಗಳನ್ನು ಹಚ್ಚಿದಿ. ಅದೇ ರೀತಿ ಆಟಕ್ಕಾಗಿ ಕಾಮಧೇನುಗಳ ಕರುಗಳನ್ನು ತಂದು ಕೊಡಬೇಕೆಂದರೆ ಅದನ್ನೂ ಪೂರೈಸಿದಿ. ಸದ್ಗುರುನಾಥ ಮಹಾರಾಜ ಕೀ ಜೈ. ಶ್ರೀ ಜ್ಞಾನೇಶ್ವರ ಮಹಾರಾಜ ಕೀ ಜೈ. ಶ್ರೀ ಪಂಢರಿನಾಥ ಮಹಾರಾಜ ಕೀ ಜೈ. ಜಯ ಜಯ ರಘುವೀರ ಸಮರ್ಥ.